ಸೊ ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಯಾವ ರೀತಿ ಮಾಡೋದಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಳ್ತೀನಿ. ಸೊ ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಅಂತ ಅಬ್ಸ್ಟ್ರಾಕ್ಟ್ ಅನ್ನೋ ಎರಡು ಪದಗಳು ನಿಮಗೆ ನೋಡಲಿಕ್ಕೆ ಸಿಗ್ತವೆ. ಬಟ್ ಎರಡು ಪದದಲ್ಲಿ ಒಂದು ಪದ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಒಂದನೇ ಪದ ಬಂದು ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಅಂತ. ಸೊ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಇಲ್ಲಿ ತಿಳಿಸ್ಕೊಡ್ತಾ ಇಲ್ಲ ನಾನು. ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಯಾವ ರೀತಿ ಮಾಡೋದು ಅಂತ ಇವತ್ತಿನ ಈ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ಅಬ್ಸ್ಟ್ರಾಕ್ಟ್ ಥಂಬ್ನೇಲ್, ಸೊ ಅಬ್ಸ್ಟ್ರಾಕ್ಟ್ ಪೇಂಟಿಂಗ್ ಅಲ್ಲ. ಸೊ ಕನ್ಫ್ಯೂಸ್ ಆಗೋಬೇಡಿ, ಎರಡು ಹೆಸರಿದ್ದಾವೆ, ಎರಡು ಪದಗಳಿದ್ದಾವೆ. ಸೊ ಒಂದು ಅಬ್ಸ್ಟ್ರಾಕ್ಟ್ ಅಂತ ಒಂದು ಅಬ್ಸ್ಟ್ರಾಕ್ಟ್ ಪೇಂಟಿಂಗು, ಇನ್ನೊಂದು ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಅಂತ ಎರಡು ಪದಗಳಿದ್ದಾವೆ. ಎರಡು ಪದಗಳಿದ್ದಾವೆ. ಸೊ ಇದರಲ್ಲಿ ಒಂದು ಮಾತ್ರ ಅಬ್ಸ್ಟ್ರಾಕ್ಟ್ ಥಂಬ್ನೇಲ್. ಸೊ ಇದನ್ನು ಜಾಸ್ತಿಯಾಗಿ ಸ್ಕೈ ಟೈಪ್ ಯೂಟ್ಯೂಬ್ ಚಾನಲ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದು ಹೆಚ್ಚಾಗಿ ಥಂಬ್ನೇಲ್ ಆ ರೀತಿ ಮಾಡ್ತಾ ಇರ್ತಾರೆ. ಅವರು ಮಾಡ್ತಾಯಿರ್ತಾರೆ, ಆಕಾಶ್ ಅಂತ ಅವ್ರ ಹೆಸರು, ಹೋಸ್ಟ್ ಆಕಾಶ್ ಅಂತ. ಅಂದರೆ ಅವರು ಹೋಸ್ಟ್ ಆ್ಯಂಕರ್ ಯಾರಿದ್ದಾರೆ ಅವರು ಆಕಾಶ್ ಅಂತ ಅಷ್ಟೇ. ಸೊ ನಿಮ್ಗೆ ಯಾರಾದರೂ ಗೊತ್ತಿರೋರು ಯಾರು ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಮಾಡ್ತಾಯಿದ್ರೆ, ಸೊ ಬ್ಯಾಕ್ಗ್ರೌಂಡ್ ಸೌಂಡ್ ಬರ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಸೊ ಯಾರಾದರೂ ಮಾಡ್ತಾಯಿದ್ರೆ, ಅಂದರೆ ಯಾರಾದ್ರೂ ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಯಾರಾದರೂ ಮಾಡ್ತಿದ್ರೆ, ಸೊ ನಿಮಗೆ ಗೊತ್ತಿರೋರು ಯಾರು ಯೂಟ್ಯೂಬರ್ ಇದ್ದರೆ, ಸೊ ಕೆಳಗಡೆ ಕಮೆಂಟಲ್ಲಿ ಹಾಕಿ. ಸೊ ನೋಡೋಣಂತೆ ಅವ್ರದ್ದು ಯಾವ ರೀತಿ ಮಾಡ್ತಾರೆ, ಅವ್ರ ತಕ್ಕಂಗೆ ನಾವು ಒಂದು ಸ್ವಲ್ಪ ಕಲಿಯೋಣ ಅಂತ ಒಂದು ಕ್ವಶನ್ನ ಕೇಳ್ತಾ ಇದ್ದೀನಿ. ನನಗೆ ನೀವು ಕೆಳಗೆ ಕಮೆಂಟಲ್ಲಿ ಹಾಕಿ ಯಾರಾದರೂ ಗೊತ್ತಿದ್ರೆ ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಮಾಡಿದ್ರೆ. ಸೊ ಆಯಿತು, ಸೊ ಇಷ್ಟು ಮಾಡಿದ್ರೆ ಸಾಕು, ನೀವು ಯಾವ ರೀತಿ ಮಾಡೋದಂತ ಟ್ಯೂಟೋರಿಯಲ್ ನೋಡ್ಕೊಂಬಿಡೋಣ. ಸೊ ಬಿಡೋಣ, ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬಿಡೋಣ. ಸ್ಟಾರ್ಟ್ ಮಾಡೋಣಂತೆ. ಸೊ ಇದಕ್ಕೆ ನಾನು ಫಸ್ಟ್ ಪಿಕ್ಸಾರ್ಟ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಫೋಟೋಕ್ಕೆ ಅಬ್ಸ್ಟ್ರಾಕ್ಟ್ ಅಂತ ಏನೋ ಕರೀತಾರೆ. ಸೊ ಅದನ್ನ ಅಲ್ಲಿ ಕ್ಲಿಯರಾಗಿ ನೋಡಿಕೊಂಡು, ಸೊ ಮುಂಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನಗೆ ಪಾರ್ಟ್ ಟೂ ಅಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಸದ್ಯಕ್ಕೆ ಅದನ್ನ ಯಾರು ತಿಂಗ್ ಎಡಿಟ್ ಮಾಡೋಣ ಅಂತ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಫೋಟೋನ ಇದನ್ನ ಡೌನ್ಲೋಡ್ ಮಾಡ್ಕೊಡ್ತೀನಿ. ಇಲ್ಲ ಬೇಡ, ಫಸ್ಟು ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಕಲರ್ನ ನಾನು ಇಲ್ಲಿ ಯೆಲ್ಲೋ ಕಲರ್ ತುಂಬ ಇಷ್ಟವಾದ ಕಲರು, ಅಂದರೆ ಈ ಒಂದು ತಮ್ಮನೇರಿಗೆ ಕರೆಕ್ಟಾಗಿ ಇದಾಗುತ್ತೆ. ಸೊ ನೆಕ್ಸ್ಟು ಇನ್ನೊಂದು ಫೋಟೋ ಮರ್ಜನ್ ಮಾಡ್ಕೋಬೇಕಂದ್ರೆ ಒಂಥರ ಮರ್ಜಿನ ಮಾಡ್ಕೋಬೇಕು. ಸೊ ಅದನ್ನ ಹೇಳ್ತೀನಿ ನಾನು ಫಸ್ಟು. ಸೊ ಓಕೆ, ಸೊ ಈ ಫೋಟೋನ ನಾನು ಮರ್ಜಿನ ಮಾಡ್ಕೊಂಡು, ಮರ್ಜ್ ಅಂತಂದರೆ ಇಲ್ಲಿ ಸೈಡ್ ಎಲ್ಲ ಶಾರ್ಪ್ ಆಗಿದೆ. ಸೊ ಈ ರೀತಿ ಇದ್ದರೆ ಕರೆಕ್ಟಾಗಿ ಎಫೆಕ್ಟು ಕರೆಕ್ಟಾಗಿ ಬರೋದಿಲ್ಲ. ಸೊ ಅದರಿಂದ ನಾನು ಮರ್ಜಿನ ಮಾಡ್ಕೋತೀನಿ. ಸೊ ಎರೇಸರ್ ಇದ್ದಾರೆ, ಅದನ್ನು ಕ್ಲಿಕ್ ಮಾಡಿ ನೀಟಾಗಿ ಎರೇಸ್ ಮಾಡ್ಕೋತಾ ಹೋಗ್ತೀನಿ. ಸೊ ಮೇಲೆ ನೀಟಾಗಿ ಕೂದಲನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಸೊ ಫಸ್ಟ್ ಇನ್ನು ಸ್ಟಿಲ್ ನೀಟಾಗಿ ಒಪ್ಯಾಸಿಟಿ ಒಪ್ಯಾಸಿಟಿ ಕಡಿಮೆ ಆಯಿತು. ಓಕೆ ಸ್ಟಿಲ್. ಸೊ ಇನ್ನು ಸ್ವಲ್ಪ ಸೈಜ್ನ ನಾನು ದೊಡ್ಡದು ಮಾಡ್ತೀನಿ. ಸೊ ನೆಕ್ಸ್ಟು ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿ, ರೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟು ಇಲ್ಲಿ, ಸೊ ಇದಕ್ಕೆ ಅಬ್ಸ್ಟ್ರಾಕ್ಟ್ ಡಿಜಿಟಲ್ ಅಂತ ಟೆಕ್ನಾಲಜಿ ಅಂತ ಕರೀತಾರೆ. ಸೊ ಈ ಫೋಟೋಕ್ಕೆ, ಸೊ ಕ್ಲಿಯರಾಗಿ ಹೇಳಬೇಕಂದ್ರೆ ಒಂಥರ ಕರೆಂಟು ಟೆಕ್ನಾಲಜಿ ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಅದನ್ನು ಈ ರೀತಿ ಒಂಥರ ಡಿಸೈನ್ ತುಂಬ ಲುಕ್ ಆಗಿರುತ್ತೆ. ಸೊ ಅದನ್ನ ಬ್ಲೆಂಡ್ ಮೇಲೆ ಕ್ಲಿಕ್ ಮಾಡಿ. ಅಂದರೆ ಪಿಕ್ಸಾರ್ಟ್ ನಾರ್ಮಲಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ನಾನು ಸಪ್ರೇಟ್ ಸಪ್ರೇಟ್ ಹೇಳಕ್ಕೆ ಹೋಗೋಲ್ಲ. ಸೊ ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಪಿಕ್ಸಾರ್ಟ್ ಎಲ್ಲರಿಗೂ ಯೂಸ್ ಮಾಡೋರು ಗೊತ್ತಿರುತ್ತೆ. ಸೊ ಬ್ಲೆಂಡ್ ಮೇಲೆ ಕ್ಲಿಕ್ ಮಾಡಿ, ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀಟಾಗಿ ಇದನ್ನ ಯಾವ್ದು ಎಲ್ಲಿಗೆ ಬೇಕು, ಸೊ ಇಟ್ಕೊಂಡು ನಾನು ಕಣ್ಣಿಗೆ ಇಟ್ಕೊಳ್ತಾ ಇದ್ದೀನಿ ಈ ಪಾರ್ಟ್ನ ನಾನು ಕಣ್ಣಿಗೆ ಇಟ್ಕೊಂಡು. ಸೊ ನೆಕ್ಸ್ಟು ಇಲ್ಲಿ ಶಾರ್ಪ್ ಆಗಿದೆ ಲೈನ್ಸ್ ಎಲ್ಲ, ಇಲ್ಲಿ ಅಡ್ಜಸ್ಟ್ಗೆ ಅದನ್ನ ಅದನ್ನು ಸ್ಮೂತ್ ಮಾಡಬೇಕು. ಸೊ ಅದನ್ನ ನೀಟಾಗಿ ನಾನು ಸೊ ಈ ರೀತಿ ನೋಡ್ತಿರ್ಬೋದು ಈ ರೀತಿ. ಸೊ ಬೇಕಾದ್ರೆ ನೀವು ಒಪ್ಯಾಸಿಟಿನ ಬೇಕಾದರೆ ಕಡಿಮೆ ಮಾಡ್ಕೋಬಹುದು, ಒಪ್ಯಾಸಿಟಿ ಕಡಿಮೆ ಮಾಡ್ಕೊಂಡು ಮಾಡ್ಕೋಬಹುದು. ಬೇಕಾದ್ರೆ ಇದು ಒಪ್ಯಾಸಿಟಿ ಎಲ್ಲ ಇರುತ್ತಲ್ಲಪ್ಪ. ಓಕೆ, ಒಪ್ಯಾಸಿಟಿ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು.
ಫುಲ್ಲು ಕಡಿಮೆ ಮಾಡಿಕೊಂಡ್ರೆ ಒಂಥರ ಕುಲುಕ್ಕಾಗಿ ಕಾಣಿಸುತ್ತೆ, ಫುಲ್ ಶಾರ್ಪಾಗಿ 100% ಇಟ್ಟರೆ ಒಂಥರ ಕಾಣಿಸುತ್ತೆ. ಸೊ ನಾನಿಲ್ಲಿ 51 ಇಟ್ಕೊಳ್ತಾಯಿದ್ದೀನಿ ಇಷ್ಟೇ ಸಾಕು. ಸೊ ನಿಮ್ಮ ನೆಕ್ಸ್ಟು ಎರಡು ಮೂರು ನಾಲ್ಕೈದು ಟೈಪ್ ಬರ್ತವೆ ಇದ್ರೊಳಗಡೆ. ಸೊ ನಿಮಗೆ ಪ್ಲೇನ್ ಇದು ಅಂದರೆ ಫಸ್ಟಿಗೆ ಫಸ್ಟ್ ಸ್ಟೆಪ್. ಸೊ ನನಗೆ ಇಷ್ಟೇ ಸಾಕು ಅಂತಂದರೆ ಈಗ ಅದಕ್ಕಪ್ಪ ಉಪಯೋಗ ಅಂದರೆ ಈಗ ಒಂದು ವಾಚ್, ಓಕೆ ವಾಚು ವಾಚ್ನ ತೋರಿಸ್ಬೇಕು ಅಂತ ಇದ್ದರೆ ಸೊ ಅದನ್ನ ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂಥರ ನೋಡೋದಕ್ಕೆ ಅಸ್ಸಮ ಕಾಣಿಸುತ್ತೆ. ಸೊ ಇದು ಫಸ್ಟ್ ಬೇಸಿಕ್ ಸೆಟ್ಟಿಂಗ್ಸು. ಸೊ ಇನ್ನೂ ಬೇಕು ಅಂತಂದರೆ ನಿಮಗೆ ಇನ್ಸ್ಟಾಗ್ರಾಮ್ನಲ್ಲಿ ಬೇಕಾದ್ರೆ ಬಂದು ಮೆಸೇಜ್ ಮಾಡಿ ಈ ಫೋಟೋ ಬೇಕಾದರೆ ಹಾಕ್ತೀನಿ. ಸೊ ಇದಕ್ಕೆ ಏನಂತಾರೆ ಅಂತ ನಾನು ತಿಳ್ಕೊಂಡಿಲ್ಲ, ತಿಳ್ಕೊಂಡ್ರೆ ಹೇಳ್ಬೋದು ಮೇ ಬಿ, ಬಟ್ ತಿಳ್ಕೊಂಡಿಲ್ಲ. ಸೊ ಇಷ್ಟು ಕಾರ್ಪ್ ಕ್ರಾಪ್ ನಮ್ಮ ಇಷ್ಟು ಬೇಡ ನಮಗೆ. ಸೊ ಇದನ್ನ ಬ್ಲೆಂಡ್ ಮೇಲೆ ಕ್ಲಿಕ್ ಮಾಡಿ ಸ್ಕ್ರೀನ್ ಒಂಥರ ಸಖತ್ತ ಕಾಣಿಸುತ್ತೆ. ಸೊ ಸೆಕೆಂಡ್ ಸೆಟ್ಟಿಂಗ್ಸು ಹೇಳ್ತಾ ಇರ್ತೀನಿ ಹೋಗುವಾಗ. ನಂತರ ಇದು ನಿಮಗೆ ಇನ್ನೊಂದು ಈಸಿ ಆಗಬೇಕು ಅಂತ ಅಂದರೆ ಈಸಿ ಆಗಲಿ ಅಂತ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ ಫಸ್ಟ್ ಸ್ಟೆಪ್ಪು ಸೆಕೆಂಡ್ ಸ್ಟೆಪ್ಪು ಥರ್ಡ್ ಸ್ಟೆಪ್ ಯಾಕಪ್ಪ ಅಂದರೆ ಇನ್ಸ್ಟಾಗ್ರಾಮ್ನಲ್ಲಿ ಬಂದು ಯಾವ ಫೋಟೋ ಅಂತ ಕೇಳ್ತೀರ ನನಗೆ ಅರ್ಥ ಆಗೋಂಗೆ ಹೇಳ್ಬೇಕಲ್ಲ. ಹಾಗೆ ಫಾರ್ ಎಕ್ಸಾಂಪಲ್ ಈ ಫೋಟೋ ಕಳಿಸಿ ಅಂದರೆ ಸೆಕೆಂಡ್ ಫೋಟೋ ಸೆಂಡ್ ಮೀ ಅಂತ ಹಾಕಿದರೆ ನಾನು ಆ ಫೋಟೋನ ನಾನು ಕಳಿಸ್ತೀನಿ ಅಂದರೆ ಬೇಸಿಕ್ ಕರೆಕ್ಟಾಗಿ ಇದಕ್ಕೆ ಬರಲಿ ಮೆಜರ್ಮೆಂಟ್ನ ಬರಲಿ ಅಂತ ಅನ್ನೋದಕ್ಕೆ ನಾನು ನಂಬರ್ನ ಕೌಂಟ್ನ ಮಾಡ್ತೀನಿ. ಸೊ ಅದು ಸೆಕೆಂಡ್ ಸ್ಟೆಪ್ ಆಯ್ತು ಇವಾಗ. ಸೊ ಇದು ಥರ್ಡ್ ಸ್ಟೆಪ್ಪು. ಸೊ ನೀವು ಎಷ್ಟು ಬೇಕಷ್ಟು ಮಾಡ್ಕೋಬೋದು, ಆಮೇಲೆ ಭಾಳ ಓವರ್ ಆಗಬಾರ್ದು. ಸೊ ಅದು ಉದ್ದೇಶ ನೆಕ್ಸ್ಟ್ ಓವರ್ ಆಗ್ಬಾರ್ದು. ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಇದನ್ನ ಯಾವತ್ತಿಗೆ ಕ್ಲೀನಾಗಿ ಎಡಿಟ್ನ ಮಾಡೋದಂತ ಮುಂಬರೋ ವಿಡಿಯೋದಲ್ಲಿ ಹೇಳ್ತೀನಿ. ಇಷ್ಟೇ ನಾನು ಇದನ್ನ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ ಯಾವ ರೀತಿ ಮಾಡೋದು ಅಂತ. ಬೇಕಾದ್ರೆ ಕಲರ್ ಸೆಟ್ಟಿಂಗ್ ಮಾಡ್ಕೊಬೋದು ಅಮೌಂಟ್ ಯು ಬೇಕಾದ್ರೆ ಮಾಡ್ಕೋಬೋದು ಸ್ಯಾಚುರೇಷನ್ ಆರಾಮಾಗಿ ಆಗುತ್ತೆ. ಸೊ ಇದು ಥರ್ಡ್ ಸ್ಟೆಪ್ಪು. ಸೊ ಇನ್ನು ಬೇಜಾನ್ ಇದೆ. ಸೊ ಒಂದಿಷ್ಟು ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಅದನ್ನ ತೆಗೆದು ಕೊಡ್ತೀನಿ ಯಾವ ಬೇಕು ಅಂತ ಹಾಕಿ. ಸೊ ಇವಾಗ ಥರ್ಡ್ ಆಯಿತು, ಇದು ಫೋರ್ತು, ಇದು ಫಿಫ್ತು. ಸೊ ಯಾವ ಇದರಲ್ಲಿ ಯಾವ ಫೋಟೋ ಬೇಕು ಅಂತ ಕ್ಲೀನಾಗಿ ಯಾವ ಸ್ಟೆಪ್ ಬೇಕು ಅಂದರೆ ಯಾವ ಫೋಟೋ ಬೇಕು ನಿಮಗೆ ಅಂತ ನಾನು ಕಮೆಂಟಲ್ಲಿ ಹಾಕಿದರೆ ನಾನು ಆ ಫೋಟೋನ ಕಳಿಸ್ತೀನಿ ನನಗೆ. ಸೊ ಇದು ಫಸ್ಟ್ ಸ್ಟೆಪ್ಪು ಮೊದಲೇಂದು ರೌಂಡ್ ಅನ್ನು. ಸೊ ನೆಕ್ಸ್ಟು ಇದು ಒಂಥರ ಲೈನ್ ಲೈನು ಇಲ್ಲಿದೆ ಇಲ್ಲಿದು. ಸೊ ಥರ್ಡು ಒಂಥರ ಇದು ಈ ಲೈನು. ಸೊ ಫೋರ್ತು ಇದು ಒಂದು ನಿಮಿಷ, ಫೋರ್ತು ಇದು, ಫಿಫ್ತು ಇದು. ಸೊ ಯಾವ ಫೋಟೋ ಬೇಕು ಆ ಫೋಟೋದು ನಂಬರ್ ಹಾಕಿದರೆ ಸಾಕು, ನಾನು ಅದನ್ನ ಕಳಿಸ್ಕೊಟ್ಬಿಡ್ತೀನಿ ಇನ್ಸ್ಟಾಗ್ರಾಮ್ನಲ್ಲಿ ಬೇಕಾದರೆ. ಆಮೇಲೆ ವ್ಯಾಟ್ಸಪ್ ನಂಬರ್ ಕೇಳೋದಕ್ಕೆಲ್ಲ ಹೋಗಬೇಡಿ. ಸೊ ಅದು ಪರ್ಸ್ನಲ್ ಆಗಿರ್ತವೆ ಪರ್ಸ್ನಲ್ ನಂಬರು. ಸೊ ಅದರಿಂದ ವ್ಯಾಟ್ಸಪ್ ನಂಬರು ನನಗೆ ಯಾರಿಗೂ ಕೊಡೋದಕ್ಕೆ ಹೋಗಲ್ಲ, ಮೊನ್ನೆ ಯಾರೋ ಕೇಳಿದ್ರು. ಸೊ ಅದರಿಂದ ಹೇಳ್ತಾ ಇದ್ದೆ ಅಷ್ಟೆ. ಸೊ ಈ ರೀತಿ ಆರಾಮಾಗಿ ಮಾಡಬಹುದು. ಸೊ ಓಕೆ, ಸೊ ಹೇಳಿದೆ ನಾನು ಕೊನೆಯಲ್ಲಿ ಹೇಳ್ತೇನೆ ಅಂತ. ಸೊ ಫಸ್ಟು ಇವತ್ತು ವಿಡಿಯೋ ಏನಂತ ಹೇಳಿದ್ನಪ್ಪ ಅಂದರೆ ಯಾವ ಎಡಿಟ್ ಮಾಡೋದು ಅಂತ ಅಷ್ಟೇ ತಿಳಿಸ್ಕೊಟ್ಟೆ. ಆಮೇಲೆ ಬೇಸಿಕ್ ಯಾವ ಹೇಳಿದ್ದೀನಿ ಆ್ಯಂಡ್ ಇನ್ನೋ ಒಂದು ಥಿಂಗ್. ಸೊ ನಂಬರ್ ಹೇಳಿದೆ, ಈ ನಂಬರ್ ಹೇಳಿದೆ 5, 1 to 5 ನಂಬರ್ಸ್ನ ನಾನು ಹೇಳ್ತಾ ಹೋಗ್ತೇನೆ, ಫಸ್ಟ್ ಸ್ಟೆಪ್ಪು ಸೆಕೆಂಡ್ ಸ್ಟೆಪ್ ಅಂತ ಹೇಳ್ತಾ ಇದೆ. ಸೊ ಇದರಿಂದ ಏನಾಗುತ್ತಪ್ಪ ಅಂತಂದರೆ ನೀವು ಕಮೆಂಟ್ ಇನ್ಸ್ಟಾಗ್ರಾಮ್ನಲ್ಲಿ ಬಂದು ಯಾವ ಫೋಟೋ ಬೇಕು ಅಂದರೆ ಈಗ ಫಸ್ಟ್ ಫೋಟೋ ಬೇಕಂದರೆ ಫಸ್ಟ್ ಸ್ಟೆಪ್ ಫೋಟೋ ಹಾಕಿದ್ರು ಅಂತ ಹಾಕಿದರೆ ನಾನು ಆ ಫೋಟೋನ ಹಾಕ್ತೀನಿ. ಯಾಕಂದರೆ ಅದ್ರದ್ದು ಹೆಸರು ಗೊತ್ತಿಲ್ಲ ನನಗೆ, ಅದರ ಹೆಸರು ಅಬ್ಸ್ಟ್ರಾಕ್ಟ್ ಥಂಬ್ನೇಲ್ ಅಂತ ಏನನ್ನೋ ಕರೀತಾರೆ. ಸೊ ಅದು ಮುಂಬರೋ ಪಾರ್ಟ್ 2 ಅಲ್ಲಿ ನಾನು ಕ್ಲೀನಾಗಿ ಕರೆಕ್ಟಾಗಿ ಏನು ಟೈಪ್ ಮಾಡಬೇಕು ಅಂತ ನಾನು ಕ್ಲೀನಾಗಿ ಕರೆಕ್ಟಾಗಿ ಮುಂಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ
ಈ ಯಾವ ಫೋಟೋ ಬೇಕಾಗಿರುತ್ತೆ ಸೋ ಆ ಫೋಟೋದ ನಂಬರ್ ಹಾಕಿದ್ರೆ ಸಾಕು ನಾನು ಅದನ್ನ ಫೋಟೋ ನಾನು ನಿಮಗೆ ಕಳಿಸ್ಕೊಡ್ತೀನಿ ಇಲ್ಲ ಅಂದರೆ ಎಲ್ಲ ಫೋಟೋ ಕಳಿಸಿದ್ರು ಅಂತಂದರೆ ನನ್ನ ಕಡೆ ಎಷ್ಟು ಫೋಟೋ ಇದ್ದಾವೆ ಸೊ ಅದನ್ನೆಲ್ಲ ಕಳಿಸ್ಬಿಡ್ತೀನಿ ನನಗೆ ಸೊ ಇನ್ಸ್ಟಾಗ್ರಾಮ್ನಲ್ಲಿ ಮಾತ್ರ ಮತ್ತು ವ್ಯಾಟ್ಸಪ್ ನಂಬರ್ ಅದೆಲ್ಲ ಕೊಡೋದಕ್ಕೆ ಹೋಗಲ್ಲ ನಾನು ಸೊ ಅಷ್ಟಕ್ಕೆ ಸಾಕು ಸೊ ಇನ್ಸ್ಟಾಗ್ರಾಮಲ್ಲಿ ನನಗೆ ಆನ್ಲೈನಲ್ಲಿ ಇರ್ತೀನಿ ಸೊ ಯಾವ ಫೋಟೋ ಹಾಕಿ ಅಂದರೆ ಹಾಕ್ತೀನಿ ಸೊ ವಿಡಿಯೋ ಇಷ್ಟ ಆದ ಅಂದ್ಕೊಳ್ತೀನಿ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಣ ಪ್ರಮರಿ ಬಿಡಿ ಅಂತ ಹೇಳ್ತಾ ಬಿಡ್ದ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಹೇಳಿ ಸಿಗ್ತೀನಿ ಬೈ ಫ್ರೆಂಡ್ಸ್.